ಹೌದು, ಸಾಧನೆ ಮಾಡಲು ಛಲ ಬೇಕು. ಛಲ ಇದ್ದರೆ ಏನು ಬೇಕಾದರೂ ಸಾಧಿಸಬಹುದು ಎಂಬುದನ್ನ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಹಾರಕೂಡ ಗ್ರಾಮದ ಸತೀಶ್ ಎಂಬ ವಿಶೇಷ ಚೇತನ ಮಾಡಿ ತೋರಿಸಿದ್ದಾರೆ. ಎಂಟು ವರ್ಷದ ಹಿಂದೆ ವಿಚಿತ್ರ ಕಾಯಿಲೆಯಿಂದ ಕೈಕಾಲು ಕಳೆದುಕೊಂಡಿದ್ದ ಸತೀಶ್, ವೈದ್ಯರು ಈತ ಉಳಿಯೋದೇ ಡೌಟ್ ಅಂತ ಹೇಳಿ ಅಂಗೈ ಅಂಗಾಲು ಕಟ್ ಮಾಡಿ ಇವನಿಗೆ ದೇವರೇ ಗತಿಯಂತ ಮನೆಗೆ ಕಳುಹಿಸುತ್ತಾರೆ. ಆಸ್ಪತ್ರೆಯಿಂದ ವಾಪಸಾದ ಈತ ಹಾರಕೂಡ ಶ್ರೀ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದೊಂದಿಗೆ ಗುಣಮುಖರಾಗಿದ್ದಾರೆ. ಎಂಟು ವರ್ಷದ ಹಿಂದೆ ವಿಚಿತ್ರ ಕಾಯಿಲೆಯಿಂದ ಕೈಕಾಲು ಕಳೆದುಕೊಂಡಿದ್ದ ಸತೀಶ್ ಇವತ್ತು ಮೂರ್ತಿಗಳು ಮಾಡುವ ಕೀರ್ತಿ ಹೆಚ್ಚಿಸಿಕೊಂಡಿದ್ದಾರೆ. ನಮ್ಮೂರವರಾದ ಸತೀಶ್ ಯಮನ್ ಅವರು ಒಂದು 8 ವರ್ಷ ಹಿಂದ್ಗಡೆ ಅವರಿಗೆ ಗ್ಯಾಂಗ್ರೀನ್ ಥರ ಆಗಿಬಿಟ್ಟು ಕಾಲು ಕಟ್ ಮತ್ತು ಕೈ ಕಟ್ ಮಾಡೋಂಥ ಪರಿಸ್ಥಿತಿ ಬತ್ತವರಿಗೆ. ಅವರು ಭಾಳ ಬಡತನದಿಂದ ಬಂದವರು, ಆದ್ರೆ ಉಳಿಯಂಥ ಪರಿಸ್ಥಿತಿ ಇರಲಿಲ್ಲ ಅವರಿಗೆ. ಮುತ್ತೈದೇನೋ ಆಶೀರ್ವಾದ ಅವರು ಉಳಿದ್ರು. ಹಾಗೆಯೇ ಅವರು ಜೀವನಕ್ಕೆ ಹೆಂಗೆ ಮಾಡಬೇಕು ಅಂತ ಅವರಿಗೆ ತಿಳಿದೇ ಹೋದಾಗ ಸುಮ್ಮ ಕೂತು ಖಾಲಿ ಕೂತಾಗ ಏನು ಮಾಡಬೇಕು ಅಂತ ಯೋಚನೆ ಬಂದಾಗ ಅವರಿಗೆ ಮುತ್ತೆಯವ್ರ ಮೂರ್ತಿ ಆದರೂ ಮಾಡಿ ನೋಡೋಣ ಅಂತ ಟ್ರೈ ಮಾಡ್ದೆ. ಆತನಿಗೆ ಎರಡೂ ಕೈಗಳಿಲ್ಲ, ಎರಡೂ ಕಾಲುಗಳಿಲ್ಲ. ಅವನಿಗೆ ಜನಗಳದ್ದು ಸಹಾಯ ಆಗಬೇಕಾಗ್ಯದ. ಅವರಿಗೆ ಭಾಳ ಬಡತನದಾಗ ಬೆಳೆದಂಥ ಮನುಷ್ಯ ಅವ. ಏನೋ ಉಳಿಯಲ್ದ ಪರಿಸ್ಥಿತಿಯಲ್ಲಿ ಮುತ್ತೆಯವ್ರ ಆಶೀರ್ವಾದದಿಂದ ಉಳಿದನ. ಮುತ್ತೆಯವ್ರು ಅವರಿಗೆ ನೋಡ್ಕೋತಾ ಇದ್ದಾರೆ. ಆದರೂ ಜನಗಳ ಸಹಾಯ ಬೇಕು. ಅವನ ಹತ್ರ ಇರೋಂಥ ಸೈಕಲ್ ಅಲ್ಲಿ ಮುರ್ಕೊಂಡು ಹೋಗಿದೆ. ಅವನಿಗೆ ಕೊಡಿಸೋಂಥ ಸರ್ಕಾರ ಕಡೆಯಿಂದ ವ್ಯವಸ್ಥೆ ಆಗಬೇಕು. ಗಾಡಿ ಆದರೂ ಕೊಡ್ಸೋಂಥ ವ್ಯವಸ್ಥೆ ಮಾಡಬೇಕಂತನ್ಬಿಟ್ಟು ನಾವು ನಿಮ್ಮ ಸುವರ್ಣ ನ್ಯೂಸ್ ಬುಕ್ ಇಲ್ಲಿ ಎಂತನ ಸುಮಾರು ಒಂದು 45-50 ಮೂರ್ತಿಗಳು ಮಾಡಿದ್ದಾರೆ. ಮುತ್ತೆಯವ್ರ ಮೂರ್ತಿ ಮಾಡಿದ್ದಾರೆ, ಗುರುಲಿಂಗ ಶಿವಾಚಾರ್ಯ ಮೂರ್ತಿ ಮಾಡಿದ್ದಾರೆ, ಚನ್ನಬಸವ ಶಿವಯೋಗಿಗಳ ಮೂರ್ತಿ ಮಾಡಿದ್ದಾರೆ, ಅವರು ಬಿ ಆರ್ ಅಂಬೇಡ್ಕರ್ ಅವ್ರ ಮೂರ್ತಿ ಮಾಡಿದ್ದಾರೆ, ಬುದ್ಧನ ಮೂರ್ತಿ ಮಾಡಿದ್ದಾರೆ. ಅಂದರೆ ಅವ್ರದ್ದು ಕೈ ಇದ್ದವರು ಮಾಡೋಕ್ಕಿನ್ನ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್. ಯಾರು ಮಾಡಿಸ್ಕೊಂಡು ಹೋಗಿದ್ದಾರೆ ಅವ್ರಿಗೆ ಪ್ರಶಂಸೆ ಮಾಡಿದ್ದಾರೆ, ಸತ್ಕಾರ ಆಗಿ ಅವರಿಗೆ. ಆದರೂ ಧನ ಸಹಾಯ ಆಗಬೇಕು ಅವರಿಗೆ. ಊರ ವತಿಯಿಂದ ಎಲ್ಲರೂ ನೋಡ್ಕೋತಿದ್ರೆ ಆದ್ರೂ ಮತ್ತು ಕೊಡೋಂಥ ದಾನಿಗಳು ಮುಂದೆ ಬಂದು ಅವ್ರಿಗೆ ಕೊಟ್ಟರೆ ನಮ್ಮ ಸತೀಶ್ ಯಮನ್ ಅವ್ರಿಗೆ ಒಳ್ಳೇದಾಗ್ತದೆ ಅನ್ನೋದು ನಮ್ಮದೆಲ್ಲ ಅಭಿಪ್ರಾಯ. ಅವ್ರು ಕೂಡ ನಾವೇ ಕೆಲಸ ಮಾಡೋಕ್ಕೆ ಹೋಗಿದ್ದಾರೆ. ಅವ್ರು ಕೂಡ ಗಣಟಂಗೆ ಗಣಟಂಗೆ ಎಲ್ಲ ಕೆಲಸ ಮಾಡೀನಿ. ಕೆಲಸ ಮಾಡ್ಬೋದು ಮಾಡ್ಕ ಅದು ಏನೋ ಕೈ ಪ್ರಾಬ್ಲಮ್ ಎಲ್ಲ ಆಯ್ತು ರೀ. ಆಮೇಲೆ ದವಾಖಾನಿಗೆ ಹೋಗಿದ್ದು ಅಡ್ಮಿಟ್ ಗಿಡ್ಮಿಟ್ ಮಾಡಿದ್ವಿ ರೀ. ಮಾಡೋದು ಎಲ್ಲ ಕೈ ಕಾಲೆಲ್ಲ ಕಟ್ ಮಾಡಿದ್ರು ರೀ. ಕಟ್ ಮಾಡೋದು ಆ ಪರಿಸ್ಥಿತಿದಾಗ ಅವರು ಮುತ್ತರ್ಬಲೆಲ್ಲ ಆಶೀರ್ವಾದ ಮಾಡಿದ್ರು ರೀ. ಮಾಡೋದು ಈಗ ನಾ ಕೈ ಕಾಲಿಲ್ಲ, ಏನೂ ಇಲ್ಲ. ನಂದು ಹೆಂಡ್ರ 2 ಮಕ್ಕಳರ ಈಗ ನಾ ಹೆಂಗೆ ದುಡ್ಡು ತಿನ್ಬೇಕು ಅನ್ನೋದೊಂದು ಅವ್ರಬಲ್ಲಿ ಯೋಚನೆ ಅದು ಇದ್ದಿಲ್ಲ ರೀ. ಮುತ್ತರ್ಬಲ್ ಬಂದರು, ಮುತ್ತರ್ಬಲ್ ಬರೋದು ಏನೇಕಾಗಲ್ಲ. ಅವರು ಪೈಲೆ ಹಂಗೆ ಪೇಪರ್ ಮೇಲೆ ಕೈ ಇದ್ದಾಗ ಪೇಪರ್ ಮೇಲೆ ಗೀಚಿ ಗೀಚಿ ಎಲ್ಲ ಇದು ಮಾಡಿ ಒಂದೊಂದು ಮೂರ್ತಿ ಇದು ಮಾಡ್ತೀರಿ ರೀ. ಅದೇ ಒಂದು ಮುತ್ತರ್ಬಲ್ ಬಂದ ಬಳಕ ಆಶೀರ್ವಾದ ತೊಗೊಂಡು ಹೋದೊಳಕ ಊರಿಗೆ ಹೋದ್ರಿ ರೀ. ಊರಿಗೆ ಬಂದ್ರಿ, ಊರಿಗೆ ಬರೋದು. ಈಗ ನಾ ಕುಂತೇನು ಮಾಡಲಿ, ನನಗೆ ಏನೂ ಇದು ಇಲ್ಲ, ಆಸರೆ ಇಲ್ಲ. ಈಗ ಹೆಣತಿ ಹೆಂಡ್ರ ಮಕ್ಕಳಿಗೆಲ್ಲ ಸಾಕಬೇಕು ನಾ ಅನ್ನೊಂದು ಅವ್ರಬಲ್ಲಿ ಒಂದು ಆಸೆ ಹುಡ್ತ್ರಿ ಮನಸ್ಸಿನಾಗ. ಮನುಷ್ಯನ ಹುಡ್ದ ಮುತ್ತರ ಆಶೀರ್ವಾದದಿಂದ ಅವರು ಮನೆಗೆ ಕುಂತಲ್ಲಿ ಎಷ್ಟು ಒಂದು ವರ್ಷ ದಿನ ರೀ ಪೂರ ಬರೇ ಸಿಮಿಡ್ ತೊಗೊಬೋದು. ಹಿಂಗೆ ಒಂದು ಇದ್ರದ್ದೊಂದು ರಾಡ್ ತೊಗೊಂಡು ಹಿಂಗೆ ಕಾಲಮ ಮನೇದ್ ಕಾಲಮ್ ಗಿಲಮ್ ಹಾಕಿ ಹಿಂಗೆ ಮೂರ್ತಿ ಹಂಗೆ ಮನುಷ್ಯಂದು ಇದು ಮಾಡ್ತೇವೆ. ಆ ಥರ ಎಲ್ಲ ಮಾಡ್ಕೋತಿ ಅವರು ಕುಂತ್ಕೋತಿ ಇದು ಒಂದು ಮೂರ್ತಿದು ಇದು ಅವ್ರ ಬಲ್ಲಿ ಮನುಷ್ಯನಾಗ ಹುಡ್ತಿರಿ. ಅದು ಕಲಾ ಮಾಡ್ಕೋತ ಪ್ರಾಕ್ಟೀಸ್ ಆಯ್ತ್ರಿ ಅವ್ರಿಗೆ ಪೂರ. ಪ್ರಾಕ್ಟೀಸ್ ಆದ ಬಳಕ ಅವ್ರದ್ದು ಪೂರ ಫುಲ್ ಎಕ್ಸ್ಪೀರಿಯನ್ಸ್ ಆಯ್ತ್ರಿ. ಎಕ್ಸ್ಪೀರಿಯನ್ಸ್ ಆದ್ರಪ್ಪಲೆ ಅದು ಏನು ಮದಿ ಮಂಟಪ ಕಟ್ಟಿದ್ರಲ್ಲ ರೀ, ಅದೇ ಅಲ್ಲಿದೆ. ಇದ್ರ ಫೋಟೋ ನೋಡಿ ಅವ್ರದ್ದೊಂದು ಮೂರ್ತಿ ಅಲ್ಲಿ ಬಂತು ರೀ. ಈಗೆಲ್ಲ ಸದ್ಯ ಒಳಗೆ ಅದ ರೀ, ಗುಡಿಯಾಗ್ಯದ ಇರ್ದಾಗ ರೀ. ಹಾಂ, ಗುರುಲಿಂಗ ಶಿವರದ ಅದೊಂದು ಫಸ್ಟ್ ಟೈಮ್ ಮೂರ್ತಿ ಮಾಡಿದೆ. ಅದ್ರದ್ದೇನು ಮುತ್ತರ ಆಶೀರ್ವಾದದಿಂದ ಅವ್ರದ್ದೆಲ್ಲ ಏನ್ರೇ ಒಂದು 40. ವೈದ್ಯರೇ ಉಳಿಯಲ್ಲ ಅಂತ ಹೇಳಿದ ಮೇಲೆ ನೇರವಾಗಿ ತಮ್ಮ ಊರಿನ ಹಾರಕೂಡ ಮಠಕ್ಕೆ ಆಗಮಿಸಿ ಶ್ರೀಗಳ ಆಶೀರ್ವಾದ ಪಡೆದಿದ್ದ ಈತನಿಗೆ ಯಾವುದೇ ಸಮಸ್ಯೆ ಇಲ್ಲದೆ ಉಳಿದುಕೊಳ್ಳುತ್ತಾನೆ. ಬಳಿಕ ಮನೆಯಲ್ಲಿ ಕುಳಿತು ಮೂರ್ತಿಗಳು ಮಾಡಲು ಪ್ರಾಕ್ಟೀಸ್ ಪ್ರಾರಂಭ ಮಾಡಿದ್ದಾನೆ. ಮೊದಲಿಗೆ ಶ್ರೀ ಚನ್ನಬಸವ ಶಿವಯೋಗಿಗಳ ಮೂರ್ತಿ ಮಾಡಲು ಪ್ರಾರಂಭಿಸಿದ ಇವನು ಸೇಮ್ ಟು ಸೇಮ್ ಹಾರಕೂಡ ಮಠದ ದೊಡ್ಡ ಗುರುಗಳಾದ ಶ್ರೀ ಚನ್ನಬಸವ ಶಿವಯೋಗಿಗಳ ಮೂರ್ತಿ ಮಾಡುತ್ತಾನೆ. ಇವನು ಮಾಡಿದ ಮೂರ್ತಿಗಳು ಈಗ ಹಲವರ ಮನೆ ಮೇಲೆ ಪ್ರತಿಷ್ಠಾನ ಮಾಡಿದ್ದಾರೆ.
ಇದಿಷ್ಟೇ ಅಲ್ಲದೆ ಅಂಬೇಡ್ಕರ್, ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಸೇರಿದಂತೆ ಹಲವು ಮಹಾಪುರುಷರ ಮೂರ್ತಿಗಳನ್ನು ತಯಾರು ಮಾಡುವ ಮೂಲಕ ಹೆಸರುವಾಸಿಯಾಗಿದ್ದಾರೆ. ಓಂ ಶ್ರೀ ಚೆನ್ನಬಸವಾಯ ನಮಃ. ನನಗೆ ಚೆನ್ನಬಸವೇಶ್ವರ ಮಾತ್ರ ಆಶೀರ್ವಾದ ಅಂತ ಹೇಳಿ ನಾನು ಮೂರ್ತಿಗಳು ಮಾಡ್ತಾ ಇದ್ದೀನಿ ಸರ್. ಅದಕ್ಕೆ ಬಿಟ್ಟರೆ ಬೇರೆ ಹತ್ರ ನನ್ನ ಹತ್ರ ಏನೂ ಇಲ್ಲ, ಕೈ ಇಲ್ಲ, ಕಾಲಿಲ್ಲ, ಏನೂ ಇಲ್ಲ ಸರ್. ಮಾತ್ರ ಅವ್ರ ಆಶೀರ್ವಾದದಿಂದ ನಾನು ಮೂರ್ತಿಗಳು ಮಾಡ್ತಾ ಇದ್ದೀನಿ. ಇಲ್ಲಿ ತನಕ ಏನಾರೇ ಒಂದು 50-60 ಮೂರ್ತಿಗಳು ಮಾಡಿದ್ದೀನಿ ಸರ್. ಆದರೆ ನನಗೆ ಗೌರ್ಮೆಂಟ್ದಿಂದ ಒಂದು ಅಂಗವಿಕಲಕ ಗಾಡಿ ಬೇಕ್ರಿ ಸರ್. ಅದೊಂದು ಆದ್ರೆ ಮತ್ತೆ ನಂಗೆ ಬೇರೆ ಕಡೆ ಬಿ ಯಾಕಡೆ ಬಿ ಹೋಗಿಸಿ ಗಾಡಿ ಮಾಡಲಾಕ ಕೆಲಸ ಮಾಡಲಾಕ ನಂಗೆ ವ್ಯವಸ್ಥೆ ಆಗ್ತೀರಿ ಸರ್. ಮೊದಲು ಮಿಸ್ತ್ರಿ ಕೆಲಸ ಮಾಡ್ತಿದ್ದೀನಿ ಸರ್. ಗೋವಾ, ಗುಜರಾತ್, ಆಂಧ್ರ, ಪೇಂದ್ರ ಎಲ್ಲ ತೈಲಿ ಕೆಲಸ ಮಾಡಿದ್ದೀನಿ ಸರ್. ಮಿಸ್ತ್ರಿ ಕೆಲಸ ಮಾಡ್ತೀನಿ ರೀ, ಘನಟಿಂಗ್ ಕೆಲಸ ಮಾಡ್ತೀನಿ ರೀ. ಅವು ಪೈಲೆ ಬಿ ಒಬ್ಬ ಕಾರಿಗಾರೇ ಇದ್ದೀನಿ ಸರ್. ಆಮೇಲೆ ನಂತರ ಹಿಂಗೆ ಆದ್ಮೇಳಕ್ಕೆ ಮನ್ಯಾಗ ಇದು ನಂಗೆ ಗ್ಯಾಂಗ್ರೀನ್ ಆಗಿತ್ತು ಸರ್. ಗ್ಯಾಂಗ್ರೀನ್ ಅಂದ್ರೆ ರಿಯಾಕ್ಷನ್ದಿಂದ ಗ್ಯಾಂಗ್ರೀನ್ ಆಯ್ತು ಸರ್. ಅದ್ರ ಸಲುವಾಗಿ ನಂಗೆ ಇವು ಕಟ್ ಮಾಡ್ಬೇಕೆ ಅಂತ ಹೇಳಿದ್ರು ಸರ್. ಹಾಸ್ಪಿಟಲ್ಗೆ ಹೋದವ್ರಿ, ಹಾಸ್ಪಿಟಲ್ಗೆ ಹೋಗೋಣ, 8 ದಿವಸ ಸಾಯ್ತೇನೆ, ನೀವು ಊರಿಗೆ ಹೋಯ್ರಿ ಅಂತ ಹೇಳಕ್ಕೆ ಕಳೆದ್ರಿ ಸರ್. ಊರಿಗೆ ತಂದ್ರು ರೀ, ಊರಿಗೆ ತಂದ ಮೇಲೆ ಮನೆಗೆ 2-4 ದಿವಸ ಉಳಿದವ್ರಿ ರೀ. ಒಂದು ಸಲ ಮುತ್ತೂರು ಭೇಟಿ ಕರ್ಕೊಂಬಂದ್ರು ರೀ. ಮುತ್ತೂರು ಭೇಟಿ ಕರ್ಕೊಂಬರೋಣ, ಅವ್ರು ಇವತ್ತಿ ರುದ್ರಾಕ್ಷಿ ಅದು ಕೊಟ್ಟರು ರೀ ನಮ್ಮ ತಾಯಿಯವ್ರ ಕೈದಾಗ. ಅವೇ ತಂದು ಕೊಳ ಹಾಕೊಂಬೋಣ, ಜರ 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 ಕಮ್ಮ ಹಾಕೋತ ಈ ಹಾಡು ಜಾಗಿನಂತ ಕಮ್ಮಾಗಿಲ್ಲ ಸರ್. ಈಗ ನಾರ್ಮಲ್ ಜಾಗಿನದೆಲ್ಲ ಕಮ್ಮ ಐತೆ ರೀ, ಹಾಡು ಜಾಗಿನಂತ ಕಮ್ಮಾಗಿಲ್ಲ ಸರ್. ಅದ್ರ ಸಲುವಾಗಿ ಕಟ್ಟೆ ಮಾಡಬೇಕಾಯ್ತು ರೀ, ಬಸವೇಶ್ವರ ಹಾಸ್ಪಿಟಲ್ಗೆ ಹೋಗಿ ಕಟ್ ಮಾಡಿದ್ರು ರೀ. ಆ ನಂತರ ಮನೆಗೆ ಬಂದು ಏನ್ರಿ ಒಂದು 2 ವರ್ಷದ ಬಾದ ಈಗ ಮನೆ ಮೇಲೆಲ್ಲ ಮಣ್ಣು ಗೋಳಿ ಮಾಡೋದು, ಅದರಲ್ಲೇ ಟ್ರೈ ಹುಡುಕ್ತೀನಿ ಸರ್. ಹಾಗೆ ಟ್ರೈ ಹುಡ್ಕೋತ ಅದೊಂದು ತಂತಾನೇ ಬಂದಿನ ಕಲ ಅದರ ಸರ್ ನಂಬಲ್ಲಿ. ಅದಕ್ಕೆ ಬಿಟ್ಟರೆ ಏನಿಲ್ಲ ಸರ್. ಮರಿ ಏನಾರ ಒಂದು 2 ತಿಂಗಳು ಟ್ರೈ ಹೊಡ್ದೀನಿ ಸರ್. ಒಂದು 2 ತಿಂಗಳು ಟ್ರೈ ಹೊಡ್ದೀನಿ ರೀ. 2 ತಿಂಗಳು ಬಾದ ಡೈರೆಕ್ಟ್ ಇಲ್ಲಿ ಒಂದು ಮೂರ್ತಿ ಮಾಡಿಕೊಟ್ಟಿದ್ದೀನಿ ಸರ್. ಒಂದು ಮುತ್ತೂರು ಕೈಲಿ ಉದ್ಘಾಟನೆ ಮಾಡೋಕೆ ಹಚ್ಚಿದ್ದೀನಿ ರೀ. ಅದು ಫಸ್ಟಿನ ಮೂರ್ತಿನೇ ಸರ್, ಕಮಲದ ಹೂವನ್ನೇ ಮಾಡಿದ್ದೀನಿ ಸರ್. ಅದ್ರ ನಂತರ ಈಗ ಹಂಗೆ ನಡ್ಕೋತಾ ಇದ್ದಾರೆ ಸರ್. ಪಬ್ಲಿಕ್ಕಿಗೆಲ್ಲ ಅನೌನ್ಸ್ಮೆಂಟ್ ಆಗ್ಯದ್ರಿ, ಗೊತ್ತಾಗ್ಯದ ಹಾಂ ಪೈಲ ಒಬ್ಬ ಮೂರ್ತಿ ಮಾಡ್ತಾನೆ, ಹರ್ಕೊಡ್ದಾಗ ಒಬ್ಬ ಒಳ್ಳೆ ಕಲಾವಿದನ ಅಂಥೇಳಿ ಬರ್ತಾರೆ ಸರ್. ಏನು ಮಾಡೋಕ್ಕೇನು ಸರ್, ನಾ ಏನೂ ಮಾಡಪ್ಲೇನೇ ಇದ್ದಿಲ್ಲ ಸರ್. ಪೂರನೇ ಬಿಟ್ಟಿದ್ದೀನಿ, ನಾನು ಆಸೆನೇ ಕನಸಂಬದೇ ಚೀಜೇ ಇದ್ದಿಲ್ಲ ರೀ ಸರ್. ನಾನು ಅದು ಈಗ ಅದು ನಾ ಬೇಕಂತ ಹೇಳಿ ಮಾಡಿಲ್ಲ, ಏನಿಲ್ಲ ಸರ್. ಅದು ನನ್ನ ಸುಮ್ಮನೆ ಟೈಮ್ ಪಾಸ್ ಸಲುವಾಗಿ ಮಾಡೋಕೆ ಹೋಗಿ ಸರ್, ಅದೊಂದು ನನ್ನ ಕೆಲಸ ಆಗಿಬಿಟ್ಟೆ ಸರ್. ಮುತ್ತೂರ್ ಆಶೀರ್ವಾದದಿಂದ ಮಾತ್ರ ಅದೊಂದು ಸಾಧನೆ ಆಗ್ಯದ್ರಿ ಸರ್. ಒಟ್ಟಿನಲ್ಲಿ ಹಾರ ಕೂಡ ಶ್ರೀಗಳ ಆಶೀರ್ವಾದದಿಂದ ಸಾವಿನ ದವಡೆಯಿಂದ ಪಾರಾಗಿ ಬಂದಿರುವ ಸತೀಶ್ ಕೈಕಾಲು ಕಳೆದುಕೊಂಡರೂ ಮನನೊಂದದೆ ಸತತ ಪ್ರಯತ್ನದಿಂದ ಮಹಾಪುರುಷರ ಮೂರ್ತಿಗಳನ್ನು ತಯಾರು ಮಾಡುವ ಮೂಲಕ ಕೀರ್ತಿ ಹೆಚ್ಚಿಸಿಕೊಂಡಿದ್ದಾರೆ. ಮನುಷ್ಯ ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸಿ ತೋರಿಸಬಹುದು ಎಂಬುದಕ್ಕೆ ಸತೀಶ್ ಯಮನ್ ಸಾಕ್ಷಾತ್ ಉದಾಹರಣೆಯಾಗಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಕ್ಯಾಮ್ರಾಮ್ಯಾನ್ ಹನುಮಂತ್ ಜೊತೆ ಲಿಂಗೇಶ್ ಮರಕಲೆ, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಬೀದರ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.